ಅಸ್ಸಲಾಮು ಅಲೈಕುಮ್. ಎಲ್ಲರೂ ರಹಾತುಲ್ಲಾರಲ್ಲೇ ಅಪ್ಪ ನಾನಿಂದು ನಿಂಗೆ ಎಲ್ಲರಿಗೂ ಯೂಸ್ಫುಲ್ ಅವಡಂಗೆ ವೀಡಿಯೋ ಆಯ್ತು ಬಂದರೆ ಅಪ್ಪ ವೀಡಿಯೋ ಎಂದ್ರೆ ಸ್ಕಿಪ್ ಹಾಕಂಟು ಫುಲ್ ನೋಡ್ಕೊರು. ಅಪ್ಪ ನಂಗೆಲ್ಲ ಹೊತ್ತು ಸುಮಾರು ಮೊಲ ಬೆಡ್ತಾ ಬಂದದಿಂತು ಇದು ನಿಂಗೆ ಸೌಂಡು ಕೇಳ್ಕೊಂಬಮ್ಮೆ ಆವು ಇದು ಎತ್ತರ ಕ್ರಿಸ್ಪಿ ಉಂಡು ಮೊಲ ಉಂಟು ಮೆತ್ತನೆ ಎಂದಮಿಲ್ಲ ಅಲ್ಲಾಂಟು ನಾನು ಇಂಡಿರ್ತ ವೀಡಿಯೋ ಹತ್ಲ ನಿಂಗೆ ಹೋಗು ಮೊಲೋಡೆ ಪೊಡಿ ಹಂಗೆ ಹಾಕ್ರೆಂಟು ಚಂತಂಡೆ ಚಿಲ್ಲಿ ಪೌಡರು ಸೇಮ್ ಶಾಪ್ಲೆಲ್ಲ ಕಿಟ್ರ ಬಲೇಮೆ ನಲ್ಲೆ ಕಲರ್ ಆಯಿತು ಚೊಮ್ಮೆ ಕಾರೆಂದುಮಿಲ್ಲ ಅಂಟು ಇದು ರೆಡಿ ಆವುಡು ಹಂಗಾನೆ ಆಯಿತು ಅಪ್ಪ ಶಾಪ್ ಎಡ್ಕ್ರಂಟಿ ನಾನು ಚಿಲ್ಲಿ ಪೌಡರ್ ಅವತ್ತಲೇ ಹಾಕ್ರದು ಚಂದ ತಂಡೆ. പിന്നെ അതുമല്ലാണ്ട് ഇപ്പോൾ ഫുള്ള് റെയിനി സീസണല്ലേ ഫുള്ള് മലമേ വന്നു നിൽക്കുക അങ്ങനെ ഇതുകൊണ്ടിട്ട് വെച്ച് മുളവെല്ലാം ಬೆಡ್ಕವ್ರು ಉಲ್ಗ ಬೂಸೆ ಬಂಡು ಫಂಗಸ್ ಎಲ್ಲ ಬಂಡು അപ്പോൾ ಅದೆಲ್ಲ എങ്ങനെ അവോയ്ഡ് ആക്കറേಂಟಂತೆ ನಾನು ಚಂತಂಡೆ ಇದು ನೋಕೋರು ಎತ್ತರ ಕ್ರಿಸ್ಪಿ ಆയിട്ട് എങ്ങനെ വടിങ്ങിട്ട് ರೆಡಿ ആയിട്ടുണ്ട് അപ്പോൾ ഇದ್ರ ನಾನು നിങ്ങൾക്ക് എങ്ങനെ ഇത് ഇങ്ങനെ ആക്കറേಂಟು ಚಂತಂಡೆ ನಾನು ಹಾಕಿ പോലെമേ നിങ്ങൾ ಹಾಕೋರು അപ്പോൾ നിങ്ങളെ മുളവും എന്തും ಬೆಡ್ക്കാൻ വേണ്ടിട്ട് നല്ല ഫ്രഷ് ആയിട്ട് ഇക്കട്. ಮಳೆಗಾಲത്ത് ನಂಗೆ വലിയ ಪ್ರಾಬ್ಲಮ್ ಅಂದ್ರೆ ಚೆಂದಿಗೆ ಒಂದು ಡ್ರೆಸ್ ಎಲ್ಲ ಒಡಗಿಲ್ಲ ಇಟ್ಟದು ഇപ്പോൾ ವಾಷಿಂಗ್ ಮೆಷಿನ್ ಎಲ್ಲ ಬಂದಿಟ್ಟು ಮೋಸ್ಟ್ ಇಂಗನೆಲ್ಲ ಡ್ರೈಯರ್ಲೆಲ್ಲ ಇಟ್ಟಿಟ್ಟಾകുമ്പോൾ ಒಡಗಿಡ್ಸದಾರ್ನ പിന്നൊന്നു ഇങ്ങനത്തെ മുളകു പിന്നെ കൊത്തമ്പരി ಅದೆಲ್ಲ ಬೂಸೆ ಬಂಡೆ ಬೆಡ್ಕಾವಡೆ അങ്ങനെല്ലാം ಆಯ್ತಿಕ್ರು അപ്പോൾ ಆ ಪ್ರಾಬ್ಲಮ್ಗೆಲ್ಲ ನಾಯಿಂದ ನಿಂಗೆ ಸೊಲ್ಯೂಷನ್ ಆಯ್ತು ಬಂದರೆ ചുമ്മെന്ത് സ്വരം ഇല്ല ഒരു എത്ര മുളവിന്നെങ്കും നമുക്ക് 20 to 25 മിനിറ്റ്സിൽ എല്ലാ മുളവരെ വൻകിത്തെടുക്കുക ഞാനത് എങ്ങനെ ആയിട്ട് നിങ്ങൾക്ക് കാട്ടിത്തണ്ടേ. ഈ വീഡിയോത്തെ എത്ര നിങ്ങൾ ഫ്രണ്ട്സ് ഫാമിലി പീപ്പിൾസ്ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಹಾಕಿಟ್ಟು ಕೊಡ್ಕೊರು അങ്ങനെ വീഡിയോത്തെ ലൈക്ക് ആക്കുക മറക്കണ്ട ലൈക്ക് ആക്കിയെങ്കിൽ എല്ലാവർക്കും റീച്ച് ആവുdu വീഡിയോ അപ്പോൾ വീഡിയോ ഇഷ്ട ആയിട്ടില്ലെങ്കിൽ കമൻറ്റ് ആക്കുക മറക്കണ്ട അപ്പോൾ ನಾನೋட ಸಮ್ಮನ ಯಾರೆಂದು ಮಾಕಲೆ ಡೈರೆಕ್ಟ್ ನಂಗೆ വീഡിയോത്തിಗೆ പോയി എങ്ങനെ ആക്കറേಂಟು ಅಂತ നോക്കാം വീഡിയോ അപ്പോൾ ಸ್ಕಿಪ್ ಆಕಾಂಟು ಫುಲ್ ನೋಕೋರು ചെറിയ ಟಿಪ್ ಎಲ್ಲ ಎಡೆ ತಂದು ಹೋಯ್ಕ್ರೆ ಮೊಲವೆಲ್ಲ ಜಸ್ಟ್ ಕೈಲಿ ಇങ്ങനെ ಇದಾಕೆ ಸಾತ್ಗೆ ಪೊಡಿ ಅವಡೆ ಬಲೆ ರೆಡಿ ಆವುಡು ನಿಂಗೆ ಕೂಡ ಕಂಡು ಇಕ್ಕು ಇದೆಲ್ಲ ಎತ್ತರ ಪರ ಆಯ್ತುಂಡುಂಟು. അപ്പോൾ ഇന്ന് മഴക്കാലത്തിൽ ആരും ടെൻഷൻ ആക്കണ്ട മുള ഒടുങ്ങില്ല മുള ബൂസ ബണ്ട് അങ്ങനെ എന്ದ್ರೆ മുള ഉണ്ടല്ല കൊത്തമ്പരി ಬೇರೆ ಎಂದ್ರೆಲ್ಲ നിങ്ങൾ അങ്ങനെ വൻക്ക് പാട്ടിട്ട് ആക്കിടാറ് അത് ഏതൊക്കെ മീನು ടെൻഷനേ വേണ്ട എല്ലാத்துக்கும் ഒരേ മെത്തേഡ് ആയിട്ട് ഇക്കറ്. അപ്പോൾ ഞാനിത് നിങ്ങൾക്ക് ഉണ്ട് ചൊന്തണ്ടേ വെയിലിൽ ആരും കഷ്ടപ്പെടുന്നുണ്ടില്ല കുക്കറിലും ഓവനിലായിത്തിക്കറ് ഞങ്ങൾ ഇവിടെ മുള ഇവിടെ വടിഞ്ഞിട്ടെടുക്കറ്. അപ്പോൾ ഫുള്ള് വീഡിയോ നോക്കರು ಫಸ್ಟಿಗೆ ನಾನು ಕೂಡ ನೋಕೋರು ನಂಗಡೆ ಹೊತ್ಲು ಇತ್ತರ ಸುಮಾರು ಚಂಡು ತೊಟ್ಟಡೆ ಎತ್ತರ ಮೊಲ ವಿಂತು ನೋಕರ ಮೊಲೋಡೆ ನಾನು ಅವ್ರ ಪಕ್ಕ ಇಟ್ಟಿಟ್ಟು ನಿಂಗೆ ಕಾಟಿಯೋಲ್ಲ ಎತ್ತರ ಮೊಲ ಉಂಟು ಇದು ನಿಂಗೆ ನಾನು ಫಸ್ಟಿಗೆ ಹೆಂಗನೆ ಆಯೋ ಇಂತು ಪಿನ್ನ ನಾನು ಹಾಕಿ ಹೇಳ್ಪಿನ ಇದು ಎತ್ತರ ಕ್ರಿಸ್ಪಿ ಆಯ್ತುಂಟು ಕಾಟ್ರೆ ಫಸ್ಟಿಗೆ ನಿಂಗೆ ಕಾನು ಉಡ ನೋಕೋರು ಇತ್ತರ ಮೊಲ ಬೆಡ್ತಾಂಡ್ಲೆ ಇಲ್ಲಿ 1 kg ಮೊಲ ಉಂಡು ಕಾಂಡು അപ്പോൾ ഞങ്ങൾ ഒത്തു ಇನ್ನೂ ಜಾಸ್ತಿ ಇಂತು അപ്പോൾ ನಾನಿಂಗೂ ಕೂಡ ಫಸ್ಟಿಗೆ ತೆಲ್ಲ ಹಾಕಿಟ್ಟು ಕಾಟಿಯೋಲ್ಲೇ ಇದು ನೋಕೋರು ಇಪ್ಪ ಹಿಂಗನೆ ಮಡಿಂಗ್ಯ ಉಂಡು ಒಟ್ರಾಸಿ ಇದು ಹಿಂಗನೆ ಆಯೋ ಉಂಡು ನೋಕೋರು ಕ್ರಿಸ್ಪಿನೆಸ್ ಎಂದೂ ಇಲ್ಲ ಇದಕ್ಕೆ ಫುಲ್ ನೆಲ್ತಿಟ್ಟು ಪೋಯಿಡು ಮೊಲವು നോക്കി ഉള്ളാരല്ലേ നോക്കോറു എല്ലാം മത്തരെ നല്ല ഒരു നാൽച്ചിട്ട് പോയിട്ട് തിന്നിടതെല്ലാം വെച്ചങ്ങ് നാൽക്കിടല്ല അങ്ങനെ അപ്പം നാനൂടെ ഇದ್ರೆ ಫಸ್ಟಿಗೆ ಕಲ್ಗಿಟ್ಟಿರ್ತವಲ್ಲ ಕಲ್ಗಿಟ್ಟೆಡ್ಕೊಂಬೋ ತಣ್ಣೀಲಿ ಸಮ್ಮೆನಾರ ಇದು ನೆನೆಯೋಗುತ್ತೀರಾ ಸ್ಪೀಡ್ ಅಪ್ಪಮ್ಮೆ ಕಲ್ಗಿಟ್ಟೆಡ್ಕೋರು ನಾನೂಡೆ ಫಸ್ಟಿಗೆ ತೆಲ್ಲೆ ಮೊಲವೆಡ್ತೊಂಡ್ರೆ ஒரு 1/4 ಕಿಲೋ ತೆತ್ರ അപ്പം ആ ಮೊಲവിടെ ನಾನು ಚಂದ ಕಲ್ಗಿಟ್ಟು ಸಮ್ಮೆನಾರ ತಣ್ಣೀಲೆಂದುം ಬೇಯ್ಕಂಟು ಅದು ಅಪ್ಪಮ್ಮೆ ಒಟ್ಟೊಟ್ಟೆಡೆ ಎಡತ್ತಿಗಿಟ್ಟಿಟ್ಟು ഒരു തുണിക്കിട്ട് കൊടുത്തവല്ല തുണിക്കിട്ടിട്ട് ಇದ್ರ ಚಂದ ಕೆಟ್ಟೋನು ನಂಗೆ ಚಂದ ಕೆಟ್ಟಿಟ್ಟು ಕೊಡ್ಕೊನು ಕೆಟ್ಟಿಟ್ಟು ಅಂದ್ರೆ ಹಾಕೊಂಡು ಹೆಂಗೆ ವಾಷಿಂಗ್ ಮೆಷಿನ್ಗೆ ಡ್ರೈಯರ್ಲಿ ಇಡೋನು ಇದು ನಂಗೆ ತಣ್ಣೀಲಿ ಕಲ್ಗೊಂಬು ಇದು ಅಂದರೆ ನಿಂಗೆ ಒಂದು ಇದಾಕೋನು ಚಂದಂಗೆ ಚಮ್ಮೆನಾರ ತಣ್ಣೀಲಿ ಇಟ್ಟಿಟ್ಟು ಇದಾಕೋತೀರ ಅಪ್ಪಮ್ಮೆ ಕಲ್ಗಿಟ್ಟು ಅಪ್ಪಮ್ಮೆ ಇಡ್ಕೊನು ಇದು ಹಿಂಗನೆ ಗಟ್ಟಿ ಕೆಟ್ಟಿಟ್ಟು ತುಣಿಲಿ ಇಟ್ಟಿಟ್ಟು ಶಾಲು ಕಾಟನ್ ಶಾಲು ಬೇರೆ ಅಂದ್ರೆ ಹೆಂಗೆ ತುಣಿಲಿ ಚಂದ ಕೆಟ್ಟಿಟ್ಟು ವಾಷಿಂಗ್ ಮೆಷಿನ್ಗೆ ಡ್ರೈಯರ್ ಒಳಗೆ ಇಟ್ಟುಬಿಟ್ಟು ಹೆಂಗಾಯ್ತು ಅದು ನಿಂಗೆ ಮೊಲವು ತೆಲ್ಲು ನಿಂಗೆ ಅದು ಡ್ರೈ ಆವಲ್ಲ ಅದು ஒரு ಥರ ಸೌಂಡ್ ಬಂದುಂಟ ಹಿಂಗೆ ஒரு ತೆಲ್ಲು ಬೇರೆ ತುಣಿ ಇಟ್ಟಿಟ್ಟು ಡ್ರೈ ಹಾಕಿಟ್ಟು ಇಟ್ಕೊರು ഇതിപ്പോൾ ಡ್ರೈ ಆಯಿತು ಇದ್ರ ತಣ್ಣಿ ಎಲ್ಲ ಆರಿಟ್ಟಿಗೆ ಇಟ್ಟಿರು ನಂಗೆ ನೋಕೋರು ತೆಲ್ಲುം ಪಸೆಮೇ ಇಲ್ಲ ತಣ್ಣೀರ್ದು അപ്പോൾ ಇದ್ರೆ ನಾನು ಎಂದ್ರೆ ಹಾಕಿಡೆ ഒരു ഇടത്തിಗೆ ഇട്ടിട്ട് എടുക്കടെ ഇവിടെ ഞാൻ കീച്ചിടെ ഒരു അണ്ട യൂസ് ആക്കിടെ അതിക്ക് വേണമായിട്ട് അപ്പോൾ ഇത് കിട്ട് വെച്ചോ ഇല്ല ನಾನು ഇവിടെ ഞാൻ നിങ്ങൾക്ക് 2 ടൈപ്പിലും കാട്ടുക ഇനി വെയിലിൽ നിങ്ങൾ ഇടൊന്നുണ്ടേ ഇല്ല ഞങ്ങൾക്ക് കുക്കർ യൂസ് ആക്കിയിട്ട് എന്തിനാക്കുക മുള വൻകൊകാവുಡು ഇപ്പം ഞങ്ങൾക്ക് വെയിലിന് ബേക്കൊന്നുണ്ടേ ഇല്ല അപ്പം ഞാൻ ഫസ്റ്റിಗೆ നിങ്ങൾക്ക് കുക്കറിൽ കാട്ടുക പിന്നെ ഞങ്ങൾ ഓവനിൽ എങ്ങനെ ആക്കറേಂಟು ಅಂತ നോക്കുക അപ്പം ഇത് ഞാനിവിടെ കുക്കറിൽ തണ്ണി ഇക്കറല്ല ಅದೆಲ್ಲ ഒരു ಕಾರಿಯೊಲ್ನು ಸ್ಟವ್ ಆನ್ ಹಾಕಿಟ್ಟು വെച്ചിರ ನಾನು
ಕುಕ್ಕರ್ಲೆ ತಣ್ಣಿ ಎಲ್ಲ ಆರಿಟ ಇಲ್ಪಿನ ಅದಕ್ಕೆ ನಾನು ಮುಚ್ಚಿ ಬೆಚ್ಚೋಲ್ಲ ಮುಚ್ಚಿ ಬೈಕೊಮ್ಮ ನಾನು ವಿಸಿಲ್ ಹಾಕಿಯೋ ಇಲ್ಲ ಇದು ನಂಗೆ ಕೇಕ್ ಹಾಕಿಡೆ ಬಲೆ ಪ್ರೀ ಹೀಟ್ ಹಾಕೋಣ ಪ್ರೀ ಹೀಟ್ ನಾನು ಕೇಕ್ ಬೇನೆ ಹತ್ರ ಸೊಮ್ಮೆ ನಾರೆಂದು ಹಾಕಿಟ್ಲೆ ಖಾಲಿ ಕುಕ್ಕರು ಒಂದು 3 ಮಿನಿಟ್ಸ್ ಪ್ರೀ ಹೀಟ್ ಹಾಕಿಟ್ಟು ಇಡ್ತಾರೆ ಅದೆಲ್ಲ ಚೂಡಾಯ್ತಂಬ ಅದಕ್ಕೆ ನಾನು ಸ್ಟ್ಯಾಂಡ್ ಬೆಚ್ಚಿ ಕೊಡ್ತೋಲ್ಲ ಇದು ನಾನು ನಂಗೆ ಸ್ಟೌಡ್ ಮೇಲೆ ಇದಕ್ರಲ್ಲಿ ಸ್ಟ್ಯಾಂಡ್ ಅದು ಯೂಸ್ ಹಾಕಿರಿ ನಿಂಗಲ್ಲಿ ಬೇರೆ ಕೀಲ್ಗೆ ಬೇಕ್ರಿ ಸ್ಟ್ಯಾಂಡ್ ಬಲ್ತದಿಂದ ನಿಂಗೆ ಏದು ಯೂಸ್ ಹಾಕ್ಯೋಲ್ಲ ಎಂದು ಮಿಲ್ಲಂಟ ಹಿಂಗೆ ಒಂದು ಪ್ಲೇಟ್ ರಿಂಗನ ಅಡಿ ಮೇಲೆ ಇಟ್ಟಿಟ್ಟ ಹಿಂಗೂ ಯೂಸ್ ಹಾಕ್ಯೋಲ್ಲ പിന്നെ ನಾನು ಅಂಡಲ್ ಬೆಚ್ಚ മുളവിന്തല എടത്തിൽ അതിൽ ഇങ്ങനെ മെല്ലെ ഇട്ട് കൊടുത്തോല്ല കുക്കറിൽ ഉൾക നോക്കോറ് ഇങ്ങനെ കുക്കറിൽ ഉൾക ജസ്റ്റ് ഇങ്ങനെ വെച്ച് കൊടുത്തെങ്കാಯ್ತು ಕೀಜರೆಯಡೆ ಯೂಸ್ ಹಾಕೋರು ಸ್ಟೀಲ್ದ ಹಿಂಗೆ ಕತ್ತಿಪ್ಪು ಉಂಟು ಉಡುನಕ್ಕೆ ನಾ ಟ್ರೈ ಹಾಕಿಟ್ಲೆ ಹಿಂಗೆ ಕೀಜರೆಯಡೆ ಬೆಸ್ಟ್ ಆಯ್ತಿಕ್ರಿ ವಿಸಿಲ್ ಇಪ್ಪಂ ಬೇಕೋಗಿಲ್ಲ ವಿಸಿಲ್ ಎಡ್ತಿಟ್ಟು ಇದೋರು 7 ಮಿನಿಟ್ಸ್ ಹಿಂಗನೆ ಮೇಯ್ಕಟ್ಟು ನಾನು ಹತ್ರ ನಾರಮ್ಮ ನಿಂಗೋಗು ಅದೌಡೆ ಹಾಕೊಂಬು ಓವನ್ಲೆ ಹೆಂಗನೆ ಬೈಕ್ರಿ ಅಂತಂತ ನಾನು ಚೆಂತ ತಂಡ ನಿಂಗೋಗು ಓವನ್ಲು ಮತ್ತೆ ಡ್ರೈ ಹಾಕಿಟ್ಟಿರ್ತೆ ಮೊಲವಿದು ಕಲ್ಗಿಟ್ಟು ವಾಷಿಂಗ್ ಮೆಷಿನ್ಲಿಟ್ಟಿಟ್ಟು ಡ್ರೈ ಹಾಕಿಟ್ಟಿರ್ತೆ ಮೊಲವು ಇದು ಮತ್ತೆ ತೆಲ್ಲೆ ಎಡ್ತೊಂಡ್ರೆ ನಾನು ಒಂದು 1/4 kg ಹತ್ರ ಅಪ್ಪ ಈ ಮೊಲವು ಮೆಲ್ಲ ನಾನು ಓವನ್ಡೆ ಉಲ್ಗತ್ತೆ ಪ್ಲೇಟ್ ಕಿಟ್ರು ಒಂದು ನಾನ್ ಸ್ಟಿಕ್ಕರ್ದು ಆ ಪ್ಲೇಟ್ರೆ ಉಲ್ಗ ಹಿಂಗನೆ ಇಟ್ಟಿದ್ದು ಕೊಡ್ತಾವಲ್ಲ ಇಟ್ಟಿಟ್ಟು ಕೊಡ್ತಿಟ್ಟು ನಿಂಗೆ ಕಾನು ಇಪ್ಪವಡೆ ಇದು ಹತ್ತರ ಇದಿಲ್ಲ ಸೊಮ್ಮೆ ಅವ್ರತಲ್ಲಿ ನೆಲ್ಚೆ ಬೆಲೆ ಉಂಡು ಅಪ್ಪ ಈ ಮೊಲವುಡೆ ನಾನು ಓವನ್ ಉಲ್ಗಪ್ಪ ನಿಂಗೆ ಬೈಕ್ರಿ ಹೆಂಗನೆ ಅಂತ ಕಾಟಿರ್ತಂಡೆ ಓವನ್ ಇಂದಂಗೆ ಓವನ್ಲು ಹಾಕೋರು ಇಲ್ಲ ತಂಗ ಕುಕ್ಕರ್ಲು ಹಾಕೋರು ഇതിലെ ഒരു സ്റ്റാൻഡും കിട്ടിയിട്ട് ഇങ്ങനത്തെ ഒരു സ്റ്റൂൾ പോലത്തെ സ്റ്റാൻഡ് അത് വെച്ചിട്ട് അതിന് മേലെ ഞാൻ ഈ പ്ലേറ്റ് വെച്ചോല്ല ഇങ്ങനെ ഈ ಪ್ಲೇಟ್ വെച്ചിട്ട് ഞാനിങ്ങനെ ಕ್ಲೋಸ್ ಹಾಕಿತ್ತು ಇಪ್ಪ ನಾನು ಟೈಮರ್ ಸೆಟ್ ಹಾಕ್ರಿ ಹೆಂಗನೆ ಅಂತ ಕಾಟಿ ತಂದೆ ನಿಂಗೋಗು ಟೈಮರ್ ಅಂದ್ರೆ ಚಂದಂಗೆ ನಿಂಗೋಗು ನಾರ್ಮಲ್ ಆಯಿಟ್ಟು 4 ಮಿನಿಟ್ಸ್ ಬೆಚ್ಚಿಟ್ಟು ಎಡ್ಕ ಹಿಂಗನೆ ನಾರ್ಮಲ್ ಟೈಮರ್ ಇಕ್ಕಡಲ್ಲ അതിൽ ನಾನು ಮಾತ್ರ ഇവിടെ ಗ್ರಿಲ್ ಪ್ಲಸ್ ಮೈಕ್ರೋ ಓವನ್ ಉಂಟು ഒരു ഓപ്ഷൻ ഉണ്ടോ ആ ഓപ്ഷനിൽ 2 മിനിറ്റ്സ് വെച്ചിരെ നിങ്ങൾക്ക് അതെല്ലാം തരില്ല അങ്ങനെ ബേക്കോകോ ഇതാവില്ലണ്ടായെങ്കിൽ നിങ്ങൾ ഇതേ നോർമൽ മൈക്രോവേവ് ഉണ്ടല്ലേ അതിൽ 4 മിനിറ്റ്സ് വെച്ചെങ്കാಯ್ತು 4 മിനിറ്റ്സ് വെച്ചിട്ടാൽ പിന്നെ അതിങ്ങനെ ടേൺ ആവുക സ്റ്റാർട്ട് ആക്കറല്ലേ അതിങ്ങനെ വിട്ടിട്ട് ಬಿಡೋರು ನೋಕೋರಿ ಇಪ್ಪ ಕಾಂಡಲ್ಲ ഇങ്ങനെ തിരിയിട് പിന്നെ അതിങ്ങനെ വിട്ടിട്ട് ಬಿಡೋರು ഇതിപ്പോൾ നോക്കോರು 2 മിനിറ്റ്സ് ആയിട്ട് ഇത് ಎಂಡ್ ಆಯ್ತು ಲೈಟೆಲ್ಲ ಆಫ್ ಆಯ್ತು ಇನ್ನು ನಾನು ಹಿಂಗಿಪ್ಪ ಅವ್ರಿಗೆ ಓಪನ್ ಹಾಕಿಟ್ಟು ಕಾಟ್ರೆ ಮಾತ್ರ ಎಂದ್ರ ಹಾಕೊಂಚಂದಂಗೆ ಇದು ತೆಲ್ನಾರ ಓವನ್ ಉಲ್ಗಮೆ എന്നിട്ട് ತೆಲ್ನಾರ ಇದು ಚಪ್ಪೆ ಅವನು ಅಪ್ಪ ನಂಗೆ ಪಾಡಂಗನೆ ಮೇ ಕ್ಲೋಸ್ ಹಾಕಿಟ್ಟು ಅವ್ರು 2 ಮಿನಿಟ್ಸ್ ಅದು ಚಪ್ಪೆ ಅವಟ್ಟು ಊಡ ಇದು ಮತ್ತರೆ ಇದು ಕುಕ್ಕರ್ ಉಲ್ಗಮೆ ತೆಲ್ನಾರ ಚಪ್ಪೆ ಅವನು ನಾನು ಹಿಂಗೆ ಇದು ಲಿಡ್ ಓಪನ್ ಹಾಕಿಟ್ಟು ಕಾಟಿರೆ ಊಡ ಇದು ಫಸ್ಟಿಗೆ ನಿಂಗೆ ಸ್ಟವ್ ಆಫ್ ಹಾಕಿಟ್ಟು ತೆಲ್ನಾರ ಅದ್ರ ಉಲ್ಗಮೆ ಚಪ್ಪೆ ಅವನು ഒരു 5 ಮಿನಿಟ್ಸ್ ಅದ್ರ ಉಲ್ಗಮೆ ದಮ್ಮಲಿಕ್ಕಟ್ಟು പിന്നെ ನಾನಿದ್ರೆ ಎಡ್ತೋ ಉಳ್ಳೆ ഒരു 5 ಮಿನಿಟ್ಸ್ ಅಲ್ಪಿನ ಇಪ್ಪ ಅದು ചൂടെ ഉണ്ടു പിന്നെ ഇത് നോക്കൂ ഒരു ചപ്പ എൽപ്പിനെ ഇത് ഫുള്ള് ക്രിസ്പി ആവുട്ട് ഇങ്ങനെ വടിഞ്ഞിട്ട് എങ്ങനെ റെഡി ആവുണ്ടില്ല ഓവൻ്റെതും ನಾನೆടുത്ത് കാട്ടിയല്ല നോക്കോರು ഇದ್ರೆ ಎಡತೆಲ್ಲ ಚೂಡುಂಡು ಇದು ವಡಿഞ്ഞിട് ಎಂದ್ರೆ ಮೊಲವು നല്ല ವಡಿഞ്ഞിട് ಇದ್ರ ಸೌಂಡ್ ಕೇಳ್ಕೊಂಬಮೇ ನಿಮಗೆ ಗೊತ್ತಾವು ಇದು ಎತ್ತರ ಕ್ರಿಸ್ಪಿ ಆಯ್ತು ರೆಡಿ ಆಯ್ದುಂಟು ಇದ್ರ ನಿಂಕಿನ ಚಿಲ್ಲಿ ಫ್ಲೇಕ್ಸು ಮಾಕ ಮೊಲವುಡೆ പൊടി ಮಾಕ ಮೊಲವುಡೆ പൊടി ಹಾಕಿರ್ತೆ ನಾನು ചെಂತದಂಡೆ അങ്ങനെ ಅಂಟು ಮೊಲವುಡೆ പൊടിക്ക് നല്ല ഫൈൻ ആയിട്ട് പേസ്റ്റ് ആക്കിയെങ്കാಯ್ತು ഇതിങ്ങനെ കട്ടാക്കിയപ്പോൾ നോക്കോರು എങ്ങനെ പീസായ ഉണ്ടുಂಟು ನುಪ್ಪಾಟೆ ಫಸ್ಟಿಗೆ ನಾನು ಕಾಟಿಟ್ಟಿದ್ದಲ್ಲ ಅಪ್ಪ ನೆಲ್ತಿಟ್ಟು ಹೆಂಗನೆ ಪೀಸಾಯೋ ಇಂತಂಟು ನಿಂಗೆ ನೋಕಿರಾರಲ್ಲಿ ಅಪ್ಪ ಇದು ಬಿಫೋರು ಆಫ್ಟರ್ ಆಯ್ತಿಕ್ರು ಇದು ಹಿಂಗೆ ಇಡೋಂಬೆಲ್ಲ ಸೌಂಡ್ ಕೇಟಪ್ಪಮೇ ಗೊತ್ತಾವು ಎತ್ತರ ಕರಿ ಕರಿ ಆಯ್ತು ಕ್ರಿಸ್ಪಿ ಆಯ್ತು ರೆಡಿ ಆಯ್ಡುಂಟು ಕೈಲಿ ಜಸ್ಟ್ ಹಿಂಗೆ ಇದು ಹಾಕಿ ಹಿಂಗೆ ಮೈ ಮೊಲವು പൊടി ಆಯೋ ಉಂಡು ಇದ್ರಪ್ಪ ನಾನು ಚಿಲ್ಲಿ ಪೌಡರ್ ಹೆಂಗನೆ ಹಾಕ್ರಿ ಅಂತ ಕಾಟ್ರೆ അപ്പം ഈ നാറ് മഴക്കാലത്തേക്ക് മഴ വന്നപ്പോൾ ഇങ്ങനെ ഓർഡർ എടുത്ത പറഞ്ഞോക്കു മുളക് അങ്ങനെ എന്തും പ്രോബ്ലം ഇല്ല ഇന്ന് ഞങ്ങൾ ഈസി ആയിട്ട് കുക്കറിൽ കുക്കർ ഇല്ലെങ്കിൽ ഓവനിൽ ഓവനിൽ നല്ല ഈസി ആയിട്ട് മുളക് ഇങ്ങനെ ಒಣಕಿಟ್ಟು ಎಡ್ಕ ಇದ್ರೆ ಒಣಕಿಟ್ಟು ಚಂದ ಕೆಟ್ಟಿತ್ತು ಬೈಕೊನು ತೊಟ್ಟೆಲ್ಲಿ ಚಂದ ಕೆಟ್ಟಿಟ್ಟು ಬೈಕೋರು ಇല്ലെങ്കിൽ ಚಂದ ಏರ್ ಟೈಟ್ ಕಂಟೈನರ್ ಡಬ್ಬಿಲೆಲ್ಲ ಇಟ್ಟು ಬೆಚ್ಚಂಗೆ ಎಂದು ಮಾವಲ್ಲ അപ്പം ഞങ്ങൾ ഇത് മഴക്കാലത്തെല്ലാം ഇങ്ങനെ ആക്കി വെക്കറായിട്ടിക്കട് ഇത് നോക്കോറി സൗണ്ടിൽ നിങ്ങൾക്ക് പിടിയാവൂ ഇനി ഇതിൽ ചില്ലി ഫ്ലേക്സ് ಹಾಕೋನುಂಟಾಯಂಗೆ ತೆಲ್ಲು ಲೈಟಲ್ಲಿ ಅರ್ಚಂಗಾಯ್ತು ಚಿಲ್ಲಿ ಫ್ಲೇಕ್ಸ್ರ ಬಲೆಮೆ ಅಪ್ಪ ನಿಂಗೆ ಫೈನ್ ಇದು ಮೊಲೋಡೆ പൊടി വേണുಂಟಾಯಂಗೆ അങ്ങനെ ഫൈനായിട്ട് അരച്ചങ്കാಯ್ತು അതും ನಾನು കാട്ടി ತಂದೆ എങ്ങനെ ആക്കറേಂಟಂತ ഷോപ്പിലെಲ್ಲ ಮೊಲೋಡೆ പൊടിക്കെಲ್ಲ നല്ല ರೇಟ್ ചെറിയ ಪ್ಯಾಕೆಟ್ ಎಲ್ಲ എടുത്ത് പാട്ടിയെങ്കിൽ എടുത്തെങ്കിൽ നല്ല ರೇಟ್ ಅಲ್ಲಾಂಟು ಎಂದ್ರೆ ಚೆಂದಂಗೆ ಇದು ಅದು ಕಾರಂ ಜಾಸ್ತಿ ಅವಡು ಇದು ನಂಗಮೇ ಇದು ಜಸ್ಟ್ ಹಿಂಗೆ ಅರ್ಚಂಗುಂಡಲ್ಲೇ ನಂಗೆ ಚೆಂದಂಗೆ ಖಾರ ಕೊರೋಡಿನ ಮೊಲವು ಯೂಸ್ ಹಾಕ್ರಲ್ಲ ಅವತ್ತಲೆಲ್ಲ ಅಪ್ಪ ಇದ್ರ ಚಿಲ್ಲಿ ಪೌಡರ್ ಹಾಕೊಂಬ ಖಾರ ಹತ್ರ ಮಿಕ್ಕಿಲ್ಲ ಅಲ್ಲಾಂಟು ಕಲರು ನಲ್ಲೆ ಕಲರ್ ಬಂಡು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಎಲ್ಲ ಇಕ್ಕರಲ್ಲಿ ಹಂಗನೆ ಮೇ ನಲ್ಲೆ ಕಲರ್ ಬಂಡು ತೆಲ್ಲಿಟ್ಟಂಗೆ ನಲ್ಲೆ ಕಲರ್ಫುಲ್ ಆಯ್ತು ಕಿಟ್ರು ನಂಗೆ ಚೋಪ್ ಕಲರ್
അപ്പോൾ ഇത് ഇത്രയുമായിട്ടിക്കിട് ഓവനിലും കുക്കറിലാക്കരുത് അതേ പ്രൊസീജിയറിൽ ആക്കണം. കുക്കറിൽ ഓവനിലായെങ്കും അത് ഒരിക്കൽ സ്റ്റോപ്പ് ആയി പിന്നെ 5 minutes ആയിട്ട് ഓഫ് ആക്കൊരു 5 to 7 minutes മതി കുക്കറിലായെങ്കിൽ ഓഫ് ആക്കിയിട്ട് അതിലേക്കിട്ട് ലിഡ് ഓപ്പൺ ആക്കണ്ട തെಲ್ನಾರಾയിട്ട് ಓಪನ್ ಆಕಿಟ್ಟು എടുത്തിട്ട് അതിൽ ചപ്പ ಹಾಕಬೇಕು. ഇപ്പോൾ ഇത് ഞാൻ ചില്ലി പൗഡർ ಹಾಕಿದ್ದು ಕಾಟಿಯವಿಲ್ಲ ഒരു ಮಿಕ್ಸಿರ ಜಾರ್ಗೆ ಇಟ್ಟಿಟ್ಟು ഇങ്ങനെ പേസ്റ്റ് പൗഡർ ആക്കിയിട്ട് എടുത്തെങ്കാಯ್ತು നോക്കോರು എങ്ങനെ ആയിട്ട് കളറെല്ലാം നോക്കോರು നല്ല ഫൈൻ പൗഡർ ആയിട്ട് റെഡി ആയിട്ട് ഇതിൽ ഞാൻ നിങ്ങൾക്ക് ഒരു കിണ്ണത്തും ഇട്ടിട്ട് കാട്ടുറേ. അപ്പോൾ വീഡിയോ നോക്കുമ്പോൾ സബ്സ്ക്രൈബ് ആക്കാണ്ട് നോക്കി കഴിഞ്ഞെങ്കിൽ സബ്സ്ക്രൈബ് ആക്കുക മറക്കണ്ട. നിങ്ങളെല്ലാ ഫാമിലി ഫ്ರೆಂಡ್ಸ್ ಎಲ್ಲರಿಗೂ ಶೇರ್ ಹಾಕಿಟ್ಟು ಕೊಡ್ಕೊರು. ನನ್ನ ಚಾನಲ್ ಇನ್ನೂ ಮೆಂದ್ರೆಲ್ಲ ವೆರೈಟಿ ವೀಡಿಯೋಸ್ ಎಲ್ಲ ಉಂಟು. ನಿಂಗೆಲ್ಲ ಹೆಲ್ಪ್ಫುಲ್ ಆವಡೇದೇ ಇಟ್ಟರೆ ಅಲ್ಲಾಂಟೆಲ್ಲ ಪರ್ಫೆಕ್ಟ್ ಆವಡೇದೇ ಇಟ್ಟರೆ ನೋಕೋರು ನಲ್ಲೆ ಪೊಡಿ ಆಯಿತು ರೆಡಿ ಆಯಿಡು ನೋಕ್ಯಾರೆಲ್ಲ ಇತ್ತರ ಮ್ಯಾಟಿಕ್ಕಿಡು ವೀಡಿಯೋತ್ತೆ ಶೇರ್ ಹಾಕೋಗಿ ಮರ್ಕಂಡ. അപ്പോൾ ഇൻഷാ അല്ലാ നെക്സ്റ്റ് വീഡിയോയിൽ കിട്ടാം. അസ്സലാമു അലൈക്കും.